ನಾಮದ ಚಿಲುಮೆಯು ಕರ್ನಾಟಕ ರಾಜ್ಯದ ತುಮಕೂರು ಸಮೀಪವಿರುವ ದೇವರಾಯನದುರ್ಗದಿಂದ ನೆಲೆಗೊಂಡಿರುವ ನೈಸರ್ಗಿಕ ಚಿಲುಮೆಯಾಗಿದೆ. ನಾಮದ ಚಿಲುಮೆ ತುಮಕೂರಿನಿಂದ ಸರಿಸುಮಾರು 14 ಕಿಲೋಮೀಟರ್ ದೂರದಲ್ಲಿದೆ. ತ್ರೇತಾಯುಗದ ಶ್ರೀರಾಮನು ಅರಣ್ಯ ವನವಾಸದ ಸಮಯದಲ್ಲಿ ಸೀತೆ ಮತ್ತು ಲಕ್ಷ್ಮಣರೊಂದಿಗೆ ಇಲ್ಲಿಯೇ ಇದ್ದರು ಎಂಬುದಕ್ಕೆ ಈ ನಾಮದ ಚಿಲುಮೆಯೇ ಒಂದು ಸಾಕ್ಷಿಯಾಗಿದೆ. ರಾಮನು ತನ್ನ ಹಣೆಗೆ ತಿಲಕವನ್ನು ಲೇಪಿಸಲು ನೀರಿಗಾಗಿ ಹುಡುಕಿ ನೀರು ಸಿಗದಿದ್ದಾಗ ಬಂಡೆಯ ಮೇಲೆ ಬಾಣ ಬಿಟ್ಟು ಬಾಣವು ಬಂಡೆಯನ್ನು ಭೇದಿಸಿ ರಂಧ್ರವನ್ನು ಮಾಡಿ ನೀರು ಹೊರಬಂದಿತ್ತು ಎಂದು ನಂಬಲಾಗಿದೆ. ಅಂದಿನಿಂದ ಈ ಸ್ಥಳವನ್ನು ನಾಮದ ಚಿಲುಮೆ ಎಂದು ಕರೆಯಲಾಗಿದೆ. ವರ್ಷವಿಡೀ ಸಣ್ಣ ರಂಧ್ರದಿಂದ ನೀರು ಹೊರಬರುತ್ತಲೇ ಇದೆ. ಇಂದಿಗೂ ಇದು ಒಣಗಿಲ್ಲ. ದೇವರಾಯನದುರ್ಗವು ಭಾರತದ ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯಲ್ಲಿರುವ ಒಂದು ಸಣ್ಣ ಗಿರಿಧಾಮವಾಗಿದೆ. ನಗರದ ಜೀವನ ಜಂಜಾಟದಿಂದ ಶಾಂತಿಯುತವಾಗಿ ಹೊರಬರಲು ಬಯಸುವವರಿಗೆ ಇದು ಜನಪ್ರಿಯ ತಾಣವಾಗಿದೆ. ಗಿರಿಧಾಮವು ಐತಿಹಾಸಿಕ ದೇವಾಲಯಗಳು ಮತ್ತು ಟ್ರೆಕ್ಕಿಂಗ್ ಹಾದಿಗಳಿಗೆ ಹೆಸರುವಾಸಿಯಾಗಿದೆ. ದೇವರಾಯನದುರ್ಗವು ತುಮಕೂರು ನಗರದಿಂದ ಸುಮಾರು 19 ಕಿಲೋಮೀಟರ್ ದೂರದಲ್ಲಿದೆ. ದೇವರಾಯನದುರ್ಗವು ಟ್ರೆಕ್ಕಿಂಗ್ ಉತ್ಸಾಹಿಗಳಿಗೆ ಜನಪ್ರಿಯ ತಾಣವಾಗಿದೆ. ಗಿರಿಧಾಮವು ಹಲವಾರು ಟ್ರೆಕ್ಕಿಂಗ್ ಟ್ರೇಲ್ಗಳನ್ನು ಹೊಂದಿದ್ದು ಇದು ಆರಂಭಿಕರಿಗೆ ಮತ್ತು ಅನುಭವಿ ಚಾರಣಿಗರಿಗೆ ಸೂಕ್ತವಾಗಿದೆ. ಬೆಟ್ಟದ ತುದಿಗೆ ಚಾರಣವು ಸವಾಲಿನ ಅನುಭವವಾಗಿದ್ದು ಅದು ಸುತ್ತಮುತ್ತಲಿನ ಬೆಟ್ಟಗಳು ಮತ್ತು ಕಣಿವೆಗಳ ವಿಹಂಗಮ ನೋಟವನ್ನು ನೀಡುತ್ತದೆ. ದೇವಾಲಯಗಳು ರಸ್ತೆಗಳ ಮೂಲಕ ಸಂಪರ್ಕ ಹೊಂದಿದ್ದು ಮತ್ತು ಪ್ರವಾಸಿಗರು ತಮ್ಮ ವಾಹನಗಳನ್ನು ಬೆಟ್ಟದ ತುದಿಯವರೆಗೂ ತೆಗೆದುಕೊಂಡು ಹೋಗಬಹುದು. ದೇವರಾಯನದುರ್ಗದ ತಪ್ಪಲಿನಲ್ಲಿರುವ ಭೋಗನರಸಿಂಹಸ್ವಾಮಿ ದೇವಾಲಯವು ವಿಷ್ಣುವಿನ ಅವತಾರಗಳಲ್ಲಿ ಒಂದಾದ ನರಸಿಂಹನಿಗೆ ಸಮರ್ಪಿತವಾಗಿದೆ ಮತ್ತು ಇದು 1000 ವರ್ಷಗಳಿಗಿಂತಲೂ ಹಳೆಯದಾಗಿದೆ ಎಂದು ನಂಬಲಾಗಿದೆ. ಭೋಗನರಸಿಂಹಸ್ವಾಮಿ ದೇವಾಲಯವು ಬೆಟ್ಟದ ತುದಿಯಲ್ಲಿದ್ದು ನರಸಿಂಹ ಮತ್ತು ಲಕ್ಷ್ಮೀ ದೇವರಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಈ ದೇವಾಲಯದ ದರ್ಶನ ಪಡೆಯಲು ಕೆಲವು ಮೆಟ್ಟಿಲುಗಳ ಮೇಲೆ ನಡೆಯಬೇಕಾಗಿದೆ. ಪಟ್ಟಣವು ವರ್ಷವಿಡೀ ಹಲವಾರು ಉತ್ಸವಗಳನ್ನು ಆಚರಿಸಲಾಗುತ್ತದೆ. ಬ್ರಹ್ಮೋತ್ಸವವನ್ನು ಒಳಗೊಂಡು ಭೋಗನರಸಿಂಹಸ್ವಾಮಿ ದೇವಾಲಯದಲ್ಲಿ ವಾರ್ಷಿಕ ಉತ್ಸವವನ್ನು ಆಚರಿಸಲಾಗುತ್ತದೆ. ಈ ಹಬ್ಬದ ಸಮಯದಲ್ಲಿ ದೇವಾಲಯವನ್ನು ದೀಪಗಳಿಂದ ಅಲಂಕರಿಸಿ ನೃತ್ಯ, ಸಂಗೀತ ಮತ್ತು ನಾಟಕ ಪ್ರದರ್ಶನಗಳು ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ದೇವರಾಯನದುರ್ಗವು ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿದ್ದು ಮತ್ತು ಹಿಂದೂ ಪುರಾಣ ಮತ್ತು ಸಂಪ್ರದಾಯದಲ್ಲಿ ಆಳವಾಗಿ ಬೇರೂರಿರುವ
ಹಲವಾರು ದೇವಾಲಯಗಳು ಮತ್ತು ಐತಿಹಾಸಿಕ ಸ್ಮಾರಕಗಳಿಗೆ ನೆಲೆಯಾಗಿದೆ. दोनों मुट्ठी बंद करके बोलिए, भारत माता की, भारत माता की।